ಸ್ವಲ್ಪ ನೀರು ಹಿಡದೆ ಇರೋರು ಪ್ರೋಗ್ರಾಮ್ ಹೇಗೆ ಕಂಡಕ್ಟ್ ಮಾಡಿದ್ರು? ಬೇಗ ಹೋಗು, ತಲೆ ನೋಯ್ತಾ ಇದೆ. ನಿನ್ ತಲೆನೋವಿ ಕಾರಣ ಏನು ಅಂತ ನಂಗೊತ್ತು. ಪಿಎಂಎಸ್, ಪ್ರೀ ಮೆನ್ಸ್ಟ್ರಲ್ ಸಿಂಡ್ರಮ್. ಪಿರಿಯಡ್ಸ್ಗೆ ಮೊದಲು ಹೆಣ್ಣು ಮಕ್ಕಳಿಗೆ ಈ ರೀತಿ ತಲೆನೋವು ಬರೋದು ಸಹಜನೇ. ಅಮೆರಿಕದಲ್ಲಿ 20% ಡಿವೋರ್ಸ್ಗೆ ಇದೇ ಕಾರಣ. ಈ ರೀತಿ ಪ್ರಾಬ್ಲಮ್ಗಳನ್ನು ನಾವು ಅರ್ಥ ಮಾಡ್ಕೊಂಡು ಹಾಗೆ ಅವರುಗಳು ಅರ್ಥ ಮಾಡ್ಕೊಳ್ಳೋದು. ಮೇಡಮ್, ನಾವು ಹಸ್ಬೆಂಡ್ ಅಂಡ್ ವೈಫ್, ಪ್ರೋಗ್ರಾಮ್ ಮುಗಿಸ್ಕೊಂಡು ಹೋಗ್ತಾ ಇದೀವಿ. ನೀವು ಬಂದು ನಮ್ಮನ್ನು ಹಿಡ್ಕೊಳ್ಳೋದಕ್ಕೆ ನಾವೇನು ತಪ್ಪು ಮಾಡಿಲ್ಲ. ಕಾಂಗ್ರಾಚುಲೇಷನ್ಸ್ ವಾಸುಕಿ, ರಾವಣಾಸುರ ವಾಸ್ ಎಕ್ಸಲೆಂಟ್. ಥ್ಯಾಂಕ್ಸ್. ನಿಮ್ಗೆ ಏನಾದರೂ ಸಹಾಯ ಬೇಕಾದ್ರೆ ನನಗೆ ಕಾಲ್ ಮಾಡಿ. ಮೈ ನಂಬರ್ ಇಸ್ ನಂಬರ್ ನನ್ನ ಹತ್ರ ಇದೆ. ಓಕೆ, ಕೀಪ್ ಇನ್ ಟಚ್ ವಾಸುಕಿ. ಗುಡ್ ನೈಟ್. ಇಂಥವ್ರ ಜೊತೆ ಎಲ್ಲ ನೀನು ಜಾಸ್ತಿ ಫ್ರೆಂಡ್ಶಿಪ್ ಇಟ್ಕೋಬೇಡ. ನಂಬರ್ ಒನ್ ಫೆಮಿನಿಸ್ಟ್ ಅವಳು. ಕಟ್ಕೊಂಡವನ್ಗಿಂತ ಲಾಂಡ್ ಆರ್ಡರ್ನೇ ಪರಮ ಧರ್ಮ ಅನ್ಕೊಂಡಿದ್ದಾಳ ಅವಳು. ದೀಪಿಕಾ IPS. ಈ ವಾರ ನಾವು ಒಂದು ಹೊಸ ಚಿತ್ರದ ಬಗ್ಗೆ ಮಾತಾಡ್ತಾ ಇದ್ದೀವಿ. ಮೊದಲನೇದು ಫ್ರಿಡ್ಜ್ ಅನ್ನೋ ಹೆಸರಿನ ಒಂದು ಹಾರರ್ ಮೂವಿ. ಎರಡನೆಯದು ಹಂಗಾಯಿತು ಹಿಂಗಾಯಿತು ಹೆಂಗೋ ಆಯ್ತು ಅನ್ನೋ ಒಂದು ಕಾಮಿಡಿ ಮೂವಿ. ಪ್ರೇಕ್ಷಕರಿಗೆ ಹಾರರ್ ಮೂವಿ ನೋಡಿದ್ರೆ ಕಾಮಿಡಿ ಅನ್ಸುತ್ತೆ, ಕಾಮಿಡಿ ಮೂವಿ ನೋಡಿದ್ರೆ ಭಯ ಅನ್ಸುತ್ತೆ. ಇದನ್ನ ನೋಡ್ತಿದ್ರೆ ನಮ್ಗೆ ಒಂದು ವಿಷಯ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ನನಗೇನೋ ಅವ್ರನ್ನ ನೋಡಿದ್ರೆ ಕೆಟ್ಟವರು ಅನಿಸ್ತಾ ಇಲ್ಲ, ಗಂಡಸರ ತರ. ಅವರು ಯಾರ ಬಗ್ಗೆ ಮಾತಾಡ್ತಿದ್ಯಾ? ಹೊಸ DCP ದೀಪಿಕಾ ಅವ್ರ ಬಗ್ಗೆ. ಅವಳ ಬಗ್ಗೆ ನೀನ್ ಇನ್ನೂ ಯೋಚಿಸ್ತಿದ್ಯಾ? ಆದ್ರೆ ಗಂಡನ್ ತರ ಅಂದಿಯಲ್ಲ, ಅದು ಕರೆಕ್ಟ್. ಏಯ್, ಯಾವ ಕಾಲದಲ್ಲಾದರೂ ಸರಿ, ಮೀಸೇರೋ ಹೆಣ್ಣನ್ನ ಯಾವ ಗಂಡ ಇಷ್ಟಪಡ್ತಾನೆ ಹೇಳು? ಗಂಡಿಗೆ ಗಂಡಸ್ತನ, ಹೆಣ್ಣಿಗೆ ಅಂದ ಇರಬೇಕು ಅಂತ ಯಾಕೆ ಹೇಳ್ತಾರೆ ಹೇಳು? ಇವೆರಡರಲ್ಲಿ ಯಾವ್ದು ಕಡಿಮೆ ಆದ್ರೂ ಲೈಫ್ ತುಂಬಾ ಬೋರ್ ಹೊಡೆದ್ಬಿಡುತ್ತೆ. ನನ್ನಂತ ಗಂಡಸಿಗೆ ಏನ್ ಅನ್ಸುತ್ತೆ ಅಂತಂದ್ರೆ, ಒಬ್ಬ ಹೆಣ್ಣು ಅಂದ್ರೆ ಶಾಂತ ಸ್ವರೂಪಳಾಗಿರ್ಬೇಕು ಅಂತ. ನನ್ನ ವಾಸುಕಿ ತರ ಬಿಡು, ಬರ್ತಾ ಬರ್ತಾ ನಿನ್ ತಮಾಷೆ ಮಾತುಗಳು ಜಾಸ್ತಿ ಆಯ್ತು. ನಾನ್ ಏನ್ ಮಾತಾಡಿದ್ರು ಜಾರ್ಕೊಳಕ್ ನೋಡ್ತೀಯಾ? ನಾನೇನ್ ಮಾಡ್ಲಿ ಹೇಳು? ಯಾರಪ್ಪ ಇದು ಇಷ್ಟೊತ್ತಿನಲ್ಲಿ ಡೈವರ್ಸ್ ತಗೊಳಕ್ಕೆ ಫೋನ್ ಮಾಡ್ತಿದ್ದಾರೆ? ಹೌದು, ನನ್ನ ಹೆಂಡತಿ ಮಾಟಗಾತೀನೆ, ಆದ್ರೆ ನಿನ್ ಪ್ರಾಬ್ಲಮ್ ಅದಲ್ವಲ್ಲ. ಅವಳು ನಮ್ ಕ್ಯಾಸ್ಟ್ ಅಲ್ಲ ಅನ್ನೋತಾನೆ, ಅದಕ್ಕೆ ತಾನೇ ನೀನ್ ನಮ್ಮನೆ ಕಾಲಿಡದೆ ಇರೋದು. ನಿನಗೆ ಸೊಸೆ ಬೇಡ, ಮಗ ಮಾತ್ರ ಬೇಕು. ಏನು ಆಸ್ತಿನ? ನಿನ್ನ ಆಸ್ತಿಲಿ ಒಂದು ಬಿಡಿಗಾಸ್ ಕೂಡ ನನಗ್ ಬೇಡ. ನನ್ನ ಹೆಂಡತಿ ಮಕ್ಕಳನ್ನ ಹೇಗ್ ನೋಡ್ಕೋಬೇಕು ಅಂತ ನಂಗೆ ಚೆನ್ನಾಗ್ ಗೊತ್ತು. ಸರಿಯಮ್ಮ, ನಾನು ಆಮೇಲೆ ಫೋನ್ ಮಾಡ್ತೀನಿ. ಇವತ್ತು ನೀನ್ ಇಲ್ಲೇ ಮಲ್ಕೋತಿಯಾ? ಅಕ್ಷಯ, ನಿನ್ನೆ ರಾತ್ರಿ ಕೂಡ ಭಯ ಪಟ್ಕೊಂಡ್ಲು. ನಾನು ಕೂಡ ನಿನ್ನೆ ಭಯ ಪಟ್ಕೊಂಡೆ. ಮಗಳ ತಾಯಿ ಮಗಳ ಜೊತೆ ಅಲ್ಲ, ಮಗಳ ತಂದೆ ಜೊತೆ ಮಲ್ಕೋಬೇಕು. ಒಂದು ತಿಂಗಳಿಂದ ಹೇಗೆ ಇದೆಯಾ? ಸ್ವಲ್ಪನಾದ್ರೂ ದಯ ತೋರಿಸ್ಬಾರ್ದಾ? ನನಗೆ ಸ್ವಲ್ಪ ದಿವಸದಿಂದ ಸೊಂಟ ನೋವು. ಗುಡ್ ನೈಟ್. ಹಾಯಾಗಿ ಪ್ರಶಾಂತವಾಗಿ ಮಲ್ಕೊ. ಏಕಪತ್ನಿ ವ್ರತಸ್ಥ ಆದ್ರೆ ಇದೇ ಗತಿ ಬರೋದು. ನೀವು ಜಾಲಿಯಾಗಿ ಎಂಜಾಯ್ ಮಾಡಿ. ಮೀನಾಗಿ ಹುಟ್ಟಿದ್ರೆ ಚೆನ್ನಾಗಿರ್ತಿತ್ತು. ಎಂದೆಂದೂ ನಿನ್ನನ್ನು ಮರೆತು ಬದುಕಿರಲಾರೆ, ಇನ್ನೆಂದೂ ನಿನ್ನನ್ನು ಅಗಲಿ ನಾ ಇರಲಾರೆ. ಎಷ್ಟೇ ವರ್ಷಗಳಾದ್ರೂ ಈ ಹಾಡನ್ನ ನಾವು ಮರೆಯೋಕ್ಕಾಗಲ್ಲ. ಈ ಹಾಡನ್ನ ಬರೆದಿರೋ ಕವಿ ನನಗೆ ತುಂಬಾ ಇಷ್ಟ, ಪ್ರೀತಿ. ಪ್ರೀತಿ ಮನುಷ್ಯನ ಜೀವನನ ಎಷ್ಟು ಬದಲಾಯಿಸುತ್ತೆ ಅನ್ನೋದು ಪ್ರೀತಿ ಮಾಡಿದವ್ರಿಗೆ ಮಾತ್ರ ಗೊತ್ತು. ಒಂದ್ ವಿಷಯ ಹೇಳ, ನಾನು ಒಬ್ಬ ವ್ಯಕ್ತಿನ ಪ್ರೀತಿಸ್ತಾ ಇದ್ದೀನಿ, ಆದ್ರೆ ಈಗಾಗ್ಲೇ ಅವರಿಗೆ ಮದುವೆ ಆಗಿ ಹೋಗಿದೆ. ಓ ಗಾಡ್, ಮದುವೆ ಆಗಿರೋರನ್ನ ಲವ್ ಮಾಡಬಾರ್ದ? ಅದೊಂದು ಮಧುರವಾದ ಅನುಭವ. ನಿಮ್ಗೆ ಏನಾದ್ರೂ ಸಹಾಯ ಬೇಕಾದ್ರೆ ನನಗೆ ಕಾಲ್ ಮಾಡಿ. ಮೈ ನಂಬರ್ ಇಸ್ ನನ್ನ ಹತ್ರ ಇದೆ.